ಹೀಗೆ ಮಧುವಣಗಿತ್ತಿಯಂತೆ ಸಿಂಗಾರಗೊಂಡಿರುವ ಊರಿನ ಪ್ರಮುಖ ಬೀದಿಗಳು. ಗ್ರಾಮದ ಎಲ್ಲೂ ನೋಡಿದ್ರೂ ಹೂವಿನ ಅಲಂಕಾರ. ಹಾಗೆ ಗ್ರಾಮದ ಅರಳಿಕಟ್ಟೆ ಮೇಲೆ ಗ್ರಾಮಸ್ಥರು ಮುಖ್ಯಮಂತ್ರಿಗಳ ನಡುವೆ ನಡೆಯುತ್ತಿರುವ ಸಂವಾದ. ಈ ಎಲ್ಲ ದೃಶ್ಯಗಳನ್ನು ಗಮನಿಸಿದ್ರೆ ಯಾವುದು ಹಳ್ಳಿಯಲ್ಲಿ ನಡೆಯುತ್ತಿರುವ ಜಾತ್ರೆ ಅಥವಾ ಊರ ಹಬ್ಬ ಅಂದುಕೊಳ್ಳಬೇಡಿ. ಅಸಲಿ ರಾಜ್ಯ ಸರ್ಕಾರ ಕಂದಾಯ ದಾಖಲೆ ಮನೆ ಕಡೆಗೆ ಎಂಬ ವಿನೂತನ ಕಾರ್ಯಕ್ರಮಕ್ಕೆ ಚಿಕ್ಕಬಳ್ಳಾಪುರ ಜಿಲ್ಲೆಯ ಗಡಿ ಭಾಗದ ಗುಂಗಿರ್ಲಹಳ್ಳಿ ಗ್ರಾಮದಲ್ಲಿ ಸಿಎಂ ಬೊಮ್ಮಾಯಿ ಮುಖಾಂತರ ಚಾಲನೆ ನೀಡಿದ್ರು. ಹೀಗಾಗಿ ಗ್ರಾಮದ ಪ್ರತಿ ಏರಿಯಾ ಹೂವಿನ ಅಲಂಕಾರದಿಂದ ಸಿಂಗಾರ ಮಾಡಲಾಗಿತ್ತು. ಪ್ರತಿ ಮನೆಯ ಮುಂದೆ ರಂಗೋಲಿಯಿಂದ ಶುಭ ಕೋರಲಾಗಿತ್ತು. ಈ ಗ್ರಾಮದಲ್ಲಿ ಜಾತ್ರೆಗೂ ಮಿಗಿಲಾದ ಸಂಭ್ರಮ ಮನೆ ಮಾಡಿತ್ತು. ಸುಧಾಕರು ಮತ್ತೆ ಬಸವರಾಜ್ ಬೊಮ್ಮಾಯಿಯವರು ಬರ್ತಾ ಇದ್ದಾರೆ. ನಮ್ಮೂರಲ್ಲಿ ಹಲವಾರಷ್ಟು ಕಾರ್ಯಕ್ರಮಗಳೆಲ್ಲ ನಡೆಸ್ಕೊಡ್ತಾ ಇದ್ದಾರೆ. ಸಾಕಷ್ಟು ಪ್ರಾಬ್ಲಮ್ ಇದ್ದಾವೆ, ಅವೆಲ್ಲ ಪರಿಹಾರ ಮಾಡೋಕ್ಕೆ ಅಂತ ಬರ್ತಾ ಇದ್ದಾರೆ. ಜಮೀನು ಈ ಥರ ಯಾವುದಾದ್ರು ಪ್ರಾಬ್ಲಮ್ ಇದ್ದರೆ ಅದೆಲ್ಲ ಕ್ಲಿಯರ್ ಮಾಡೋಕ್ಕೆ ಬರ್ತಾ ಇದ್ದಾರೆ. ಇನ್ನೂ ಜೋರಾಗೆ ಮಾಡಿದ್ದೀವಿ, ಚೆನ್ನಾಗಿ ಮಾಡಿದ್ವಿ. ರಂಗೋಲಿ, ಹೂವಿನ ಡೆಕೋರೇಷನ್ನು, ಹಾಗೆ ಟೇಸು, ಮಾಮೂಲಿ ಎಲ್ಲ ನಮಗೆ ಖುಷಿ. ಅಂದರೆ ಯಾವ ಹಳ್ಳಿಗೂ ಹೋಗಿಲ್ಲ, ನಮ್ಮ ಹಳ್ಳಿಗೆ ಬರ್ತಾ ಇದ್ದಾರೆ, ಅದು ನಮ್ಮ ಹೆಮ್ಮೆ. ಚೆಂಡು ಹೂವಿನ ಡೆಕೋರೇಷನ್ನು, ರಂಗೋಲಿ ದಾರಿಯಲ್ಲಿ ಅವ್ರಿಗೆ ಸ್ವಾಗತ ಕೋರ್ತಾ ಇದ್ದೀವಿ. ಆ ಜಾತ್ರೆಗಿನ ಹೆಚ್ಚಾಗಿ ಗುಂಗಿಲಹಳ್ಳಿ ಗ್ರಾಮದಲ್ಲಿ ಮಾಡಿಕೊಡ್ತಾ ಇದ್ದೀವಿ. ಜಾತ್ರೆ ಥರ ಇನ್ನೂ ಜೋರಾಗೇ ಇದೆ, ಚೆನ್ನಾಗಿದೆ. ಹಬ್ಬದ ವಾತಾವರಣದಲ್ಲಿ ಇದ್ದೀವಿ, ನಮ್ಗೆಲ್ರಿಗೂ ಖುಷಿ ಅವ್ರು ಬರ್ತಾ ಇರೋದಕ್ಕೆ. ಚಿಕ್ಕಬಳ್ಳಾಪುರ ತಾಲೂಕಿಗೆ ಸೇರಿದ ಗುಂಗಿರ್ಲಹಳ್ಳಿ ಗ್ರಾಮಕ್ಕೆ ಭೇಟಿ ನೀಡುತ್ತಿರುವುದು ಗ್ರಾಮಸ್ಥರಿಗೆ ಒಂದು ತರ ಕನಸೋ ಅಥವಾ ಭ್ರಮೆಯೋ ಎಂಬಂತೆ ಕಾಣುತ್ತಿತ್ತು. ಆದರೆ ಗ್ರಾಮಕ್ಕೆ ಒಬ್ಬ ರಾಜ್ಯದ ಮುಖ್ಯಮಂತ್ರಿ ಭೇಟಿ ನೀಡುತ್ತಿರುವುದು ಗ್ರಾಮಸ್ಥರಿಗೆ ಖುಷಿಯ ವಿಚಾರವಾಗಿದೆ. ಬೆಳಗ್ಗೆಯಿಂದ ಮುಖ್ಯಮಂತ್ರಿಗಳು ನಮ್ಮ ಮನೆಯ ಬಳಿ ಬರ್ತಾರೆ, ಇಲ್ಲ ನಮ್ಮ ಮನೆ ಬರ್ತಾರೆ ಎಂದು ಬೀದಿ ಬೀದಿಗೂ ಹೂವಿನ ಅಲಂಕಾರ ಸಿಂಗಾರ ಮಾಡಿ ಸಿಂಗರಿಸಿದ್ದಾರೆ. ತಮ್ಮ ಮನೆಗಳ ಮುಂದೆ ರಂಗೋಲಿ ಹಾಕಿ ಮುಖ್ಯಮಂತ್ರಿಗಳನ್ನು ಬರಮಾಡಿಕೊಳ್ಳಲು ಸಕಲ ಸಿದ್ಧತೆಗಳನ್ನು ಮಾಡಿಕೊಂಡ ದೃಶ್ಯಗಳು ಕಂಡುಬಂದವು. ಇಲ್ಲಿ ಸಿಎಂ ಮತ್ತು ಬಸವರಾಜ ಬೊಮ್ಮಾಯಿ ಅವರು ಬರ್ತಿದ್ದಾರೆ. ಹಲವಾರು ಪ್ರಾಬ್ಲಮ್ ಇದೆ, ಅದೆಲ್ಲ ಸಾಲ್ವ್ ಮಾಡೋಕ್ಕೆ ಬರ್ತಿದ್ದಾರೆ. ಸುಧಾಕರ್ ಅವರು ಮತ್ತು ಬೊಮ್ಮಾಯಿ ಅವರು ಊರೆಲ್ಲ ತುಂಬ ಚೆನ್ನಾಗಿ ಡೆಕೋರೇಟ್ ಮಾಡಿದ್ದೀರಿ, ತುಂಬ ಹಬ್ಬದ ವಾತಾವರಣ ಇದೆ, ಅದಕ್ಕಿಂತ ತುಂಬ ಜೋರಾಗೆ ಮಾಡಿದ್ದೀರಿ. ಮನೆ ಮನೆಯೆಲ್ಲ ರಂಗೋಲಿ ಹಾಕಿ ಎಲ್ಲ ತುಂಬ ಡೆಕೋರೇಷನ್ ಮಾಡಿದ್ದಾರೆ. ಎಲ್ಲ ಪ್ರಾಬ್ಲಮ್ ಸಾಲ್ವ್ ಮಾಡಿಕೊಟ್ರೆ ಇನ್ನೂ ಖುಷಿಯಾಗುತ್ತೆ. ಥ್ಯಾಂಕ್. ಒಟ್ಟಾರೆ ಗ್ರಾಮದ ಸಿಂಗಾರ ನೋಡಿ ಸಿಎಂ ಮನಸೋತಿದ್ದಾರೆ. ಹಾಗೆ ಜಾತಿ ಪ್ರಮಾಣ ಪತ್ರ, ಡೆತ್ ಸರ್ಟಿಫಿಕೇಟ್, ಪಿಂಚಣಿ, ಇನ್ನೂ ಹಲವು ದಾಖಲೆಗಳನ್ನು ಪಡೆಯಲು ಜನಸಾಮಾನ್ಯರು ಪರದಾಡುತ್ತಿದ್ದರು. ಈ ಕಾರ್ಯಕ್ರಮದಿಂದ ಒಂದಷ್ಟು ರೈತರಿಗೆ ಅನುಕೂಲವಾಗುತ್ತದೆ. ಇನ್ನು ಈ ಕಾರ್ಯಕ್ರಮವನ್ನು ಅಧಿಕಾರಿಗಳು ಯಾವ ರೀತಿ ಮುಂದುವರಿಸುತ್ತಾರೆ ಇಲ್ವಾ ಅನ್ನೋದು ಕಾದು ನೋಡಬೇಕಾಗಿದೆ. ಅರುಣ್ ಕುಮಾರ್, MMTV ನ್ಯೂಸ್, ಚಿಕ್ಕಬಳ್ಳಾಪುರ.